ನಮಸ್ಕಾರ, ನಾನು ಪವಿತ್ರ ಭಾಗವತ್. ಹಳ್ಳಿ ಕಿಚನ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಫದ ಸಮಸ್ಯೆಗೆ ಒಂದು ಮನೆ ಔಷಧಿಯನ್ನು ತೋರಿಸ್ತಾ ಇದ್ದೇನೆ. ಅರ್ಧ ಭಾಗದಷ್ಟು ಈರುಳ್ಳಿಯನ್ನು ತಗೊಂಡು ಸ್ವಲ್ಪ ಕಟ್ ಮಾಡಿ ಅದನ್ನು ಕುಟ್ಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಜಜ್ಜಿಕೊಳ್ತಾ ಇದ್ದೇನೆ. ಜಜ್ಜಿ ಇದರ ರಸವನ್ನು ಹಿಂಡ್ಕೊಳ್ಬೇಕು. ದೊಡ್ಡವರಾಗಿದ್ದರೆ ಈರುಳ್ಳಿಯನ್ನು ಹಾಗೆ ಜೇನುತುಪ್ಪ ಅಥವಾ ಬೆಲ್ಲದ ಜೊತೆ ಸೇವಿಸೋದ್ರಿಂದ ಕಫದ ಸಮಸ್ಯೆ ಕಡಿಮೆ ಆಗ್ತದೆ. ಮಕ್ಕಳಿಗಾದರೆ ಈ ರೀತಿ ಬಟ್ಟೆಯ ಮೇಲೆ ಜಜ್ಜಿರುವ ಈರುಳ್ಳಿಯನ್ನು ಹಾಕಿ ರಸವನ್ನು ಹಿಂಡಿ ಇದಕ್ಕೆ ಜೇನುತುಪ್ಪವನ್ನು ಬೆರೆಸಬೇಕು. ನಾನಿಲ್ಲಿ 1 ಚಮಚದಷ್ಟು ಈರುಳ್ಳಿ ರಸಕ್ಕೆ ಅರ್ಧ ಚಮಚದಷ್ಟು ಜೇನುತುಪ್ಪವನ್ನು ಬೆರೆಸಿ ಮಗುವಿಗೆ ಕುಡಿಸ್ತಾ ಇದ್ದೇನೆ. ಇಷ್ಟು ಪೂರ್ಣ ಪ್ರಮಾಣದಲ್ಲಿ ಕುಡಿಸೋದು ಬೇಡ. ಚಿಕ್ಕ ಮಕ್ಕಳಾಗಿದ್ದರೆ ಸ್ವಲ್ಪ ಸ್ವಲ್ಪನೇ ಕುಡಿಸ್ತಾ ಬಂದರೆ ಸಾಕು. ದಿನದಲ್ಲಿ 2-3 ಬಾರಿ ಕುಡಿಸ್ಬೇಕು. 4-5 ದಿನ ಕುಡಿಸ್ತಾ ಬಂದರೆ ಕಫದ ಸಮಸ್ಯೆ ಕಡಿಮೆ ಆಗ್ತದೆ. ಇಷ್ಟಾದರೆ ಖಂಡಿತ ಒಂದು ಲೈಕ್ ಮಾಡಿ.